ಪ್ರೀತಿ ಅನ್ನೋದು ಒಂದು ಗುಲಾಬಿ ಹೂ ಇದ್ದಾಗೆ, ಅದರ ಸುತ್ತರ ಚುಚ್ಚೋ ಮುಳ್ಳೆ ನೀನು. ಮುಂದಿನ ವಾರ ನನಗೂ ನನ್ನ ಮಾವನ ಮಗಳಿಗೂ ಮದುವೆ. ಮೊದಲನೇ ಲಗ್ನ ಪತ್ರಿಕೆ ನಿನಗೇನೆ. ಯಾಕಮ್ಮ ಕತ್ಲಲ್ಲಿ ಕೂತ್ಕೊಂಡಿದ್ಯಾ? ನನಗೆ ಹಿಡಿಸಿದೆ, ನಾನು ಕೂತಿದ್ದೀನಿ. ಹೋದ ವರ್ಷ ನಿನ್ನ ಬರ್ತ್ಡೇಗೆ ನಾನು ಫಿಕ್ಸ್ ಮಾಡಿದ ಹೋಟೆಲ್ ನಿನಗಿಷ್ಟ ಆಗ್ಲಿಲ್ಲ, ಅದಕ್ಕೋಸ್ಕರ ನೀನು ಕೋಪ ಮಾಡ್ಕೊಂಡಿದೀಯಾ. ಆಯ್ತು, ನಿನಗೆ ಯಾವ್ದು ಇಷ್ಟನೋ ಆ ಹೋಟ್ಲಿಗೆ ಫೋನ್ ಮಾಡಿ ಫಿಕ್ಸ್ ಮಾಡು, ಆಯ್ತಲ್ಲ? ನೋಡೋ, ಎಷ್ಟು ಲಕ್ಷ ಖರ್ಚಾದ್ರೂ ಪರವಾಗಿಲ್ಲ, ನಾಳೆ ನಿನ್ನ ಬರ್ತ್ಡೇ, ನೀನ್ ನಗ್ನಗ್ತಾ ಇರ್ಬೇಕು ಅಷ್ಟೇ. ತಗೋ, ಫೋನ್ ಮಾಡು. ಇನ್ಯಾವತ್ತೂ ಜೀವನದಲ್ಲಿ ಬರ್ಡೇ ಮಾಡ್ಕೊಳ್ಳಲ್ಲ. ಯಾಕಮ್ಮ, ಏನಾಯ್ತು? ಡ್ಯಾಡಿ ಪ್ಲೀಸ್. ಯಾರಾದ್ರೂ ಏನಾದ್ರೂ ಅಂದ್ರ? ಲೀವ್ ಮೀ ಅಲೋನ್, ಲೀವ್ ಮೀ ಅಲೋನ್. ಓಕೆ, ನಿನ್ನ ಮೂಡ್ ಸರಿ ಇಲ್ಲ. ಸಿ ಯು ಮಾರ್ನಿಂಗ್. ನನಗ್ ಸಿಗದೆ ಇರೋ ನೀನು ಜಗತ್ತಲ್ಲಿ ಬೇರೆ ಯಾರಿಗೂ ಸಿಗಬಾರ್ದು. ವಾಟ್ ಅ ಸರ್ಪ್ರೈಸ್! ನಿನ್ನ ನೋಡಕ್ಕೆ ಅಂತಾನೆ ಹೊರಟಿದ್ದೆ, ಅಷ್ಟರಲ್ಲಿ ನೀನೇ ಇಲ್ಲಿಗೆ ಬಂದಿದ್ಯಲ್ಲ. ಓ ಸಾರಿ, ಪ್ಲೀಸ್ ಕಮ್ ಇನ್. ಶಾಸ್ತ್ರಿ, ಇವತ್ ನನ್ನ ಬರ್ಡೇ, ಸ್ವೀಟ್ ಕೊಡೋಣ ಅಂತ ಬಂದೆ, ತಗೋ. ಸ್ವೀಟ್ಗಿಂತ ಸಿಹಿಯಾದ ಸುದ್ದಿನ ಮೊದಲು ನಾನು ನಿನಗೆ ಹೇಳ್ತೀನಿ. ನಿನ್ನ ಮದುವೆ ಬಗ್ಗೆ ತಾನೇ ಹೇಳ್ತೀಯಾ? ನೀನೇನೇ ಹೇಳೋದಿದ್ರು ಫಸ್ಟ್ ಸ್ವೀಟ್ ತಿನ್ಬಿಟ್ಟು ಆಮೇಲೆ ಹೇಳು, ತಗೋ. ಲೇ ಶಾಸ್ತ್ರಿ, ಸಿಹಿಯಾದ ಪ್ರೀತಿ ಸುದ್ದಿನ ಸಿಹಿ ತಿನ್ಕೊಂಡು ಹೇಳ್ಬೇಕಣ, ಅದು ಮಜಾ. ಯು ಆರ್ ರೈಟ್. ಮೆನಿ ಮೆನಿ ಹ್ಯಾಪಿ ರಿಟರ್ನ್ಸ್ ಆಫ್ ದ ಡೇ. ಚಿಕ್ಕ ವಯಸ್ಸಿಂದನೂ ನಂಗೊಂದು ಅಭ್ಯಾಸ, ನಾನು ಇಷ್ಟಪಟ್ಟಿದ್ದು ಯಾರೇ ತಗೊಂಡ್ರು, ಯಾರ ಹತ್ರನೇ ಇದ್ರು ನಾನದನ್ನ ಹಾಳು ಮಾಡ್ಬಿಡ್ತೀನಿ. ಚಿಕ್ಕ ವಯಸ್ಸಲ್ಲಿ ಆಡೋದು ತಮಾಷೆ ಆಗ್ತಾನೆ, ಅದೆಲ್ಲ ಕಾಮನ್ ಬಿಡು. ನಿನ್ ಮೇಲೆ ನಾನು ತುಂಬಾ ಆಸೆ ಇಟ್ಕೊಂಡಿದ್ದೀನಿ. ನನಗ್ ಸಿಗದೆ ಇರೋ ನೀನು ಜಗತ್ತಲ್ಲಿ ಬೇರೆ ಯಾರಿಗೂ ಸಿಗ್ಬಾರ್ದು. ಶಾಸ್ತ್ರಿ, ನಾನಿದ್ರಲ್ಲಿ ವಿಷ ಹಾಕಿದ್ದೀನಿ. ಕಾಲೇಜಲ್ಲಿ ನಾನು ನಿನಗೆ ಶಾಕ್ ಕೊಟ್ಟೆ ಅಂತ ಈಗ ನೀನು ನನಗೆ ಶಾಕ್ ಕೊಡ್ತಾ ಇದ್ಯಾ? ಪರವಾಗಿಲ್ಲ ಬಿಡು. ತಪ್ಪಾಗ್ಬಿಟ್ಟೆ ಕರ್ಕ, ತುಂಬಾ ದೊಡ್ಡ ತಪ್ಪಾಗ್ಬಿಟ್ಟೆ. ನಾನಿವತ್ತು ನನ್ನ ಪ್ರೀತಿ ಬಗ್ಗೆ ನಿನ್ನ ಹತ್ರ ಹೇಳೋಣ ಅಂತಿದ್ದೆ, ಆದ್ರೆ ನೀನು ಸಾಯ್ತಾ ಇರೋ ನಿನ್ನ ಉಳಿಸ್ಕೊಳ್ಳಿ ಅಂತ ಸುಳ್ಳು ಹೇಳ್ತಾ ಇದ್ಯಾ? ಕರ್ಕ, ನನ್ನ ಮಾತು ಕೇಳು ಕರ್ಕ. ನಿನ್ನ ಸಾಯಿಸಿ ನಾನ್ ಬದುಕಿರ್ತೀನಿ ಅನ್ಕೊಂಡಿದ್ಯಾ? ನೋಡು ನೋಡು, ನಿನ್ ಜೊತೆ ನಾನು ಸಾಯ್ತೀನಿ. ಈಗ ನಿನ್ನ ಸಾವಿಂದ ತಪ್ಪಿಸ್ಬೋದು, ಆದ್ರೆ ಯಾವಾಗ್ಲೂ ತಪ್ಸಕ್ಕಾಗಲ್ಲ.
ವಿಷ ಕುಡಿದು 2 ಕೊಲೆ ಮಾಡವನೆ ಅಂದ್ರೆ ಇವನಿಗೆ 2 ಗುಂಡಿಗೆ ಇರಬೇಕು. ಎತ್ತಿರೋದು ಯಾರನ್ನ? ಹುಚ್ಚ ನಾಗನ್ನ. ನೇಣಿಗಂಬ ಹತ್ತಬೇಕಾದ ನಿನ್ನ ಕಾಪಾಡಿದ್ದು ನಾನಲ್ಲ, ನೀನು ಕುಡಿದು ವಿಷ ಕುಡಿದು ಸಾವಿನ ಜೊತೆ ಹೋರಾಡ್ತಾ ಇರೋ ಒಬ್ಬ ವ್ಯಕ್ತಿ ಇಬ್ಬರನ್ನ ಕೊಲೆ ಮಾಡೋದಕ್ಕೆ ಸಾಧ್ಯನಾ ಅನ್ನೋ ಪಾಯಿಂಟ್ ಇಟ್ಕೊಂಡು ನಾನು ನಿನ್ನ ಕಟಕಟೆಯಿಂದ ಕಾಪಾಡಿದೆ. ಆದ್ರೆ ಹುಚ್ಚನಾಗನ್ ತಮ್ಮ ನಿನ್ನ ಡೀಲ್ ಮಾಡದೆ ಬಿಡಲ್ಲ. ಹುಚ್ಚನಾಗನ್ ಹೆಸರನ್ನ ಕೇಳಿದ್ರೆ ತಾಯಿ ಗರ್ಭದಲ್ಲಿರೋ ಮಗುನು ಸತ್ತಿ ಹುಟ್ಟುತ್ತೆ. ಅವನೇ ಹುಚ್ಚನಾಗ ಅಂತ ಗೊತ್ತಿದ್ರೆ ಬಹುಶಃ ನೀನು ಆ ತಪ್ಪನ್ನ ಮಾಡ್ತಾ ಇರ್ಲಿಲ್ಲ. ಹುಚ್ಚನಾಗ ಡೀಲ್ ಆಗಿರೋ ಸುದ್ದಿನ ಕೇಳಿ ಇಡೀ ಬೆಂಗಳೂರು ಭೂಗತ ಜಗತ್ತೇ ಶೇಕ್ ಆಗಿದೆ. ಶಾಸ್ತ್ರಿ ಅನ್ನೋ ಹೊಸ ರೌಡಿ ಉಟ್ಕೊಂಡ ಅಂತ ಎಲ್ಲ ದಿನಪತ್ರಿಕೆಗಳಲ್ಲಿ ಬಂದಿದೆ. ಸೆತಾಸ್ಕೋಪ್ ಹಿಡಿಬೇಕಾಗಿರೋ ಕೈ ಇನ್ಮೇಲೆ ಲಾಂಗ್ ಹಿಡಿದ್ರೇನೆ ಬದುಕಕ್ಕಾಗೋದು. ಪ್ರೀತಿ ಮಾಡಿರೋ ಹುಡುಗಿ ಒಂದ್ ಕಡೆ, ಮಮತೆ ತುಂಬಿರೋ ತಂದೆ ತಾಯಿ ಇನ್ನೊಂದ್ ಕಡೆ, ದ್ವೇಷ ತುಂಬಿಕೊಂಡು ನಿನ್ನ ಎತ್ತಬೇಕು ಅಂತಿರೋ ರೌಡಿ ಗ್ಯಾಂಗ್ ಇನ್ನೊಂದ್ ಕಡೆ. ಒಬ್ಬ ಒಳ್ಳೆ ಸ್ನೇಹಿತನಾಗ ಒಂದು ಮಾತು ಹೇಳ್ತೀನಿ, ಇವತ್ತೇ ಇದನ್ನೆಲ್ಲ ಬಿಟ್ಟು ಗಂಟು ಮೂಟೆ ಕಟ್ಕೊಂಡು ನಿಮ್ಮ ತಂದೆ ತಾಯಿ ಹತ್ರ ಹೋಗೋದೇ ಸರಿ. ಯೋಚನೆ ಮಾಡು. ಬಾಸ್, ಆ ಲಾಯರ್ ಹೇಳಿದ ಮಾತು ಕೇಳಿ ಭಯ ಆಯ್ತಾ? ಪ್ರಾಣ ಭಯ ಇದ್ದಿದ್ರೆ ಇಷ್ಟೆಲ್ಲ ನಡೀತಾನೆ ಇರಲಿಲ್ಲ. ಏನ್ ಮಾಡ್ಲಿ, ನನ್ನ ದುರಾದೃಷ್ಟ. ಆ ಭಗವಂತನು ನನ್ನ ಹಾಗೆ ಬೆಳೆಸ್ಬಿಟ್ಟ. ಮಗ ಡಾಕ್ಟರ್ ಆಗಿ ಬರ್ತಾನೆ ಅಂತ ನನ್ನ ತಂದೆ ತಾಯಿಗಳು ಕನ್ಸುಗಳನ್ನ ಕಟ್ಕೊಂಡಿದ್ದಾರೆ. ಆದ್ರೆ ನಾನು ಮಾಡಿದ್ದಾದ್ರೇನು, ಅವ್ರ ಆಸೆಗಳನ್ನೆಲ್ಲ ಮಣ್ಣು ಪಾಲ್ ಮಾಡ್ಬಿಟ್ಟೆ. ಕೋಟಿಗಟ್ಲೆ ಖರ್ಚು ಮಾಡಿ ತಂಗಿ ಮದುವೆ ಮಾಡ್ಲಿ ಅಂತ ಅಪ್ಪನ ಆಸೆ ಅಲ್ವೇನಪ್ಪ? ಇಂಥ ಮಗನ್ ಹೆತ್ವಲ್ಲ ಅಂತ ಅವರು ಕೊರ್ಗಿ ಸಾಯೋದ್ರ ಬದಲು ಈ ಬೂದಿನ ತಗೊಂಡೋಗಿ ಕೊಟ್ಟು ನಿಮ್ ಮಗ ಸತ್ತೋದ ಅಂತ ಹೇಳ್ಬಿಡಿ. ಎರಡು ದಿನ ಅಳ್ತಾರೆ, ಆಮೇಲೆಲ್ಲ ಮರ್ತೋಗ್ತಾರೆ.
ಹಣದ ಅಮಲಲ್ಲಿ ಕಾಮ ತುಂಬಿದ ನನ್ನ ಕೆಟ್ಟ ಕಣ್ಣುಗಳಲ್ಲಿ ಮಮತೆ ಹರಿಸಿ ಮನುಷ್ಯತ್ವ ತುಂಬಿದ ಬುದ್ಧ ನೀನು. ನಾನು ಮಾಡಿದ ತಪ್ಪಿಗೆ ಆ ದೇವರು ನನ್ನ ಹೆಂಡತಿ ಮಗಳನ್ನ ಕಿತ್ಕೊಂಡು ನನ್ನಂತವನಿಗೆ ಸರಿಯಾಗಿ ಶಿಕ್ಷೆ ಕೊಟ್ಟ. ಇವಳೇ ನನ್ನ ಮಗಳು ಅಂತ ತಿಳಿದು ನಾನೇ ಮುಂದೆ ನಿಂತು ಮದುವೆ ಮಾಡಿಸಿ ನನ್ನ ಆಸ್ತಿನೆಲ್ಲ ಇವಳ ಹೆಸರಿಗೆ ಬರ್ದಿದ್ದೀನಿ. ನನಗೆ ಜೀವನ ಅಂತ ಇದ್ರೆ ಅದು ನಿನ್ ಜೊತೆಗಿರ್ಬೇಕು. ನನ್ನ ಪ್ರಾಣ ಅಂತ ಹೋದ್ರೆ ಅದು ನೀನು ಮಾಡೋ ಒಳ್ಳೆ ಕೆಲ್ಸಕ್ಕೆ ಹೋಗ್ಬೇಕು. ದಯವಿಟ್ಟು ಇಲ್ಲ ಅಂತ ಹೇಳ್ಬೇಡ ಶಾಸ್ತ್ರಿ, ಇಲ್ಲ ಅಂತ ಹೇಳ್ಬೇಡ. ದೇವಸ್ಥಾನದಲ್ಲಿ ಮದ್ವೆ ಆದ್ರು ದೇವ್ರ ಕೈ ಮುಗಿದೆ. ನಮ್ ಬಾಳಿಗೆ ಬೆಳಕಾಗಿ ಬಂದ ನಿಮ್ಮ ಹತ್ರ ಆಶೀರ್ವಾದ ತಗೊಳ್ಳೋಣ ಅಂತ ಇವ್ರನ್ನೆಲ್ಲಿ ಕರ್ಕೊಂಡ್ ಬಂದಿದ್ದೀನಿ. ದಯವಿಟ್ಟು ಅವ್ರಿಗೆ ಆಶೀರ್ವಾದ ಮಾಡಿ. ಹೋಗಮ್ಮ, ಹೋಗು. ಶತಮಾನಂ ಭವತಿ ಶತಾಯು ಪುರುಷೇ ಶತೇಂದ್ರಿಯ ಆಯುಷ್ವೇಂದ್ರಿಯ ಪ್ರತಿಷ್ಠತಿ. ನೊಂದು ಬಂದೋರು ನಿನ್ನ ದೇವರು ಅಂದ್ರು, ನಿನ್ ಕೈಲಿ ನೊಂದೋರು ನಿನ್ನ ರೌಡಿ ಅಂದ್ರು. ಯಾರು ಏನೇ ಅನ್ಲಿ, ಹೆತ್ತ ಕರಳು ನಾನ್ ಮಾತ್ರ ನಿನ್ನ ಕಂದ ಅಂತಾನೆ ಅನ್ಬೇಕು. ತೂಗಾಡೋ ಕತ್ತಿ ಕೆಳಗಡೆ ನಿಂತು ನ್ಯಾಯ ಹೇಳು ಶ್ರೀರಾಮಚಂದ್ರನೇ ಆಗಿದ್ರು ಹೆತ್ತ ಕರಳು ಸಹಿಸೋದಿಲ್ಲ. ನನಗೆ ನನ್ನ ಮಗ ರಾಮಶಾಸ್ತ್ರಿ ಬೇಕು. ಇದೆಲ್ಲ ಬೇಡಪ್ಪ. ಈ ಚಾಕು ಚೂರಿ ಎಲ್ಲ ಬಿಟ್ಬಿಡು. ಬಂದ್ಬಿಡಪ್ಪ, ನಮ್ ಜೊತೆ ಬಂದ್ಬಿಡಪ್ಪ, ನಮ್ ಜೊತೆ ಬಂದ್ಬಿಡು ರಾಮಶಾಸ್ತ್ರಿ. ಇಂಥ ಮಗನಿಗೆ ಜನ್ಮ ಕೊಟ್ಟೆ ಅಂತ ಹೆಮ್ಮೆ ಪಡೋದು ಬಿಟ್ಟು ಎಂಥ ಮಾತು ಅಂತ ಆಡ್ತೀಯ. ತಾಯಿಗೆ ಮಗ ಕರ್ಣನಂಗಿರಬೇಕು, ತಂದೆಗೆ ಶ್ರೀರಾಮಚಂದ್ರನಂಗಿರಬೇಕು, ನ್ಯಾಯ ಕಾಯೋ ಸಾರಥಿಯಾಗಿರಬೇಕು. ಇಂಥ ಮೂರು ಗುಣ ಒಬ್ಬನಲ್ಲೇ ಇರೋಂಥ ಮಗನ ಪಡೆದ್ವಿ ಅಂತ ಸಂತೋಷ ಪಡೆ. ಆರತಿ ಮಾಡೋ ಕೈನ ರಕ್ತ ಮಾಡಿಕೊಂಡಿದ್ದು, ಗಂಟೆ ಬಾರಿಸೋ ಕೈನಲ್ಲಿ ಕತ್ತಿ ಹಿಡಿದದ್ದು ಅಮಾಯಕರನ್ನ ಕಾಪಾಡೋದಕ್ಕೆ ಅಲ್ವೇನೆ. ನಾವು ಜಪ ತಪ ಹೋಮ ಮಾಡೋದು ಬೇರೆಯವರು ಒಳ್ಳೇದಕ್ಕೆ ತಾನೆ. ಇದೂ ಹಾಗೇನೆ. ಅವನು ಇಲ್ಲಿರೋದೇ ಸರಿ. ಸತ್ಯಕ್ಕೆ ಧರ್ಮಕ್ಕೆ ಯಾವತ್ತೂ ಸಾವಿಲ್ಲ. ದೀರ್ಘಾಯುಷ್ಮಾನ್ ಭವ. ಇಷ್ಟಕ್ಕೆಲ್ಲ ಇವಳೇ ತಾನೇ ಕಾರಣ. ಇವಳೇ ನನ್ನ ಮನೆ ಸೊಸೆಯಾಗಿ ಬರಬೇಕು. ಕನಕ, ಮನಸ್ಸು ಬಿಚ್ಚಿ ಮಾತಾಡೆ. ರಕ್ತದಲ್ಲಿ ತೊಳೆದು ಹೋಗ್ತಿರೋ ಶಾಸ್ತ್ರಿ ಪ್ರೀತಿನ ಒಪ್ಕೊಳ್ಳೆ. ಕಾಲೇಜ್ನಲ್ಲಿದ್ದಾಗ ನೀನ್ ಅವನ ಹಿಂದೆ ಬಿದ್ದು ಹುಚ್ಚಿ ತರ ಪ್ರೀತಿ ಮಾಡ್ದೆ. ಈಗ ಅವನು ಹುಚ್ಚಿನ ತರ ನಿನ್ ಹಿಂದೆ ಸುತ್ತಾಡ್ತಾ ಇದ್ದಾನೆ. ಶಾಸ್ತ್ರಿ ಜೀವನಕ್ಕೊಂದು ಅರ್ಥ ಸಿಗ್ಬೇಕು ಅಂದ್ರೆ ನೀನ್ ನಿನ್ ಪ್ರೀತಿನ ಒಪ್ಕೊಳ್ಳೇಬೇಕು. ಜಗತ್ನಲ್ಲಿ ಪ್ರೀತಿಗೋಸ್ಕರ ಪ್ರಾಣ ತ್ಯಾಗ ಮಾಡಿರೋ ಪ್ರೇಮಿಗಳನ್ನ ನೋಡಿದೀವಿ, ಕೇಳಿದೀವಿ. ಆದ್ರೆ ಪ್ರಾಣನೇ ಕಿತ್ಕೊಳಕ್ ಹೋದ ಮೊದಲನೇ ಪ್ರೇಮಿ ನಾನಿರ್ಬೇಕು ಕಣೆ, ನಾನೇ ಇರ್ಬೇಕು. ಆವೇಶದಲ್ಲಿ ವಿಷ ಕೊಟ್ಟು ಬದುಕಿದ್ದು ನಾನ್ ಸತ್ತೋದೆ. ವಿಷ ನುಂಗಿ ಸತ್ತು ಬದುಕ್ಬಿಟ್ಟ ನನ್ ಶಾಸ್ತ್ರಿ. ಸಾಗರದಷ್ಟು ಪ್ರೀತಿನ ಹೃದಯದಲ್ಲಿಟ್ಕೊಂಡು ಹೇಳಕ್ಕಾಗ್ದೆ ತಿನ್ನಿ ಸಾಯ್ತಾ ಇದ್ದೀನಿ. ಸಾಯೋವರೆಗೂ ಶಾಸ್ತ್ರಿನ ಪ್ರೀತಿಸ್ತಾನೇ ಸಾಯ್ತೀನಿ. ಇದೇ ನನ್ನ ದುರಹಂಕಾರಕ್ಕೆ ಶಿಕ್ಷೆ ಅನ್ಕೋತೀನಿ. ಯಾವ ಮುಖ ಇಟ್ಕೊಂಡು
ನನ್ ಶಾಸ್ತ್ರಿ ಹತ್ರ ಹೋಗಿ ಐ ಲವ್ ಯು ಅಂತ ಹೇಳು. ಅದಕ್ಕೆ ಶಾಸ್ತ್ರಿ ನನ್ನ ಹತ್ರ ಬಂದಾಗೆಲ್ಲ ನಾನು ದೂರ ಹೋಗ್ತಿದ್ದು, ಹೆದರ್ಕೊಳ್ಳೋ ತರ ನಾಟಕ ಆಡ್ತಿದ್ದು, ಓಡ್ ಹೋಗ್ತಾ ಇದ್ದಿದ್ದು. ಪಶ್ಚಾತ್ತಾಪದಲ್ಲಿ ಬೆಂದಿರೋ ನೀನು ಅಪ್ಪಟ ಚಿನ್ನ ಇದ್ದಾಗೆ. ಹಠ ಹಿಡಿದು ಪ್ರೀತಿ ಮಾಡ್ತಿದ್ ನಿನ್ನ ಆಟ ಆಡ್ಸೋಣ ಅಂತ ಒಂದು ಚಿಕ್ಕ ಸುಳ್ಳು ಹೇಳ್ದೆ. ಅದಕ್ಕಿಷ್ಟೆಲ್ಲ ನಡೆದೋಯ್ತು. ಅವತ್ತೇ ನಾನು ನನ್ನ ಪ್ರೀತಿನ ಒಪ್ಕೊಂಡ್ಬಿಟ್ಟಿದ್ರೆ ನೀ ನನಗೆ ವಿಷ ನೀಡ್ತಾ ಇರಲಿಲ್ಲ. ತಪ್ಪು ನಂದು ಇದೆ. ಆಹಾ, ಮಾತಿನ ಮಧ್ಯದಲ್ಲಿ ಮೈ ಮರಿತಾ ಇಬ್ರು ಇನ್ನೊಂದು ತಪ್ಪು ಮಾಡ್ತಾ ಇದ್ದೀರಾ. ಅಯ್ಯೋ, ಮುಂದೆ ಬಾಗ್ಲಿಂದನಾ? ಬೇಡಪ್ಪ, ಅಪ್ಪ ಇದ್ದಾರೆ, ಈ ಕಡೆಯಿಂದ ಹೋಗೋಣ. ನಮ್ಮಮ್ಮ ನನ್ನ ಗಂಡು ಅಂತ ಎತ್ತಿರೋದು. ಬಾ. ಶಾಸ್ತ್ರಿನ ಯಾರು ತಡಿಬೇಡಿ. ಸರ್ವರಲ್ಲಿ ಉತ್ತಮ ಸರ್ವೋತ್ತಮ, ಪುರುಷರಲ್ಲಿ ಉತ್ತಮ ಪುರುಷೋತ್ತಮ. ಹೆಣ್ಣಿಗೆ ಬೇಕಾಗಿರೋದು ಹೆಸರಿಗೆ ಗಂಡ ಅಲ್ಲ, ಗಂಡಸ್ಥನ ಇರೋ ಗಂಡು. ಅದೇ ನೀನು. ನನ್ನ ಮಗಳು ಒಬ್ಬ ನಿಜವಾದ ಗಂಡನ್ನ ಕೈ ಹಿಡಿತಾಳೆ ಅಂತ ನಾನು ಸಂತೋಷ ಪಡ್ತೀನಿ. ಹೋಗು, ಕರ್ಕೊಂಡೋಗು. ನನ್ನ ಮಗಳು ಅವನ್ನ ಲವ್ ಮಾಡಿದಾಗ ಅವನ ಆಫ್ಟರ್ ಆಲ್ ಶಾಸ್ತ್ರಿ. ಈಗ ಎಂಟೈರ್ ಕರ್ನಾಟಕಕ್ಕೆ ಬೇಕಾಗಿರೋ ಶಾಸ್ತ್ರಿ. ಅವನ ನಳಿ ಆದ್ರೆ ನನಗೆ ಲೆವೆಲ್ ಜಾಸ್ತಿ. ಶಾಸ್ತ್ರಿ, ನಿನ್ ಮೇಲೆ ಅರೆಸ್ಟ್ ವಾರೆಂಟ್ ಇದೆ. ಮಿಸ್ ಕಾಡಿದ್ರೆ ಎನ್ಕೌಂಟರ್ ಬಲಿ ಆಗ್ಬಿಡ್ತೀಯಾ. ಡೋಂಟ್ ಟ್ರೈ ಟು ಎಸ್ಕೇಪ್. ಕಮ್ ಆನ್. ಎಲ್ಲಿ ತಪ್ಪು ನಡೆಯುತ್ತೋ ಅಲ್ಲಿ ಶಾಸ್ತ್ರಿ ಬರ್ತಾನೆ. ಓಕೆ, ಆದ್ರೆ ಈಗಲೇ 2 ಹಣ ಬಿದ್ದೇ ಬೀಳುತ್ತೆ. ಶಾಸ್ತ್ರಿ ಬರ್ತಾನಾ? ದ್ರೌಪದಿನ ಮುಟ್ಟಿ ದುರ್ಯೋಧನ ತಪ್ಪು ಮಾಡ್ದ. ನಮ್ಮನ್ನ ಕಟ್ಟಾಕಿ ಸಾವನ್ನ ತಟ್ಟಿ ಎಬ್ಬರಿಸಿ ನೀನ್ ತಪ್ಪು ಮಾಡ್ತಿದ್ಯಾ ಚಂಡಾಲ. ನನ್ನ ಮಗ ಬೆಂಕಿ ಇದ್ದಂಗೋ. ದೇಹಿ ಅಂತ ಬಂದವ್ರ ಮನೆ ಬೆಳಗೋ ದೀಪ ಆಗ್ತಾನೆ. ನಿನ್ನಂಥ ನಾಯಿಗಳಿಗೆ ಸುಡೋ ಕೊಳ್ಳಿ ಆಗ್ತಾನೆ. ಈಗ್ಲೂ ಕಾಲ ಮಿಂಚಿಲ್ಲ. ತಲೆ ತಪ್ಪಿಸ್ಕೊಂಡ್ರೆ ನಿನ್ ಪ್ರಾಣನಾದ್ರೂ ಉಳಿಯುತ್ತೆ. ಓಡೋಗ್ಬಿಡು. ಈ ವಯಸ್ಸಿನಲ್ಲಿ ನಿಂಗೆ ಇಷ್ಟೊಂದು ರೋಷ ಇದೆ ಅಂದ್ರೆ ಶಾಸ್ತ್ರಿಗ ದಮ್ಮಿರೋದ್ರಲ್ಲಿ ತಪ್ಪೇ ಇಲ್ಲ. ಮಕ್ಕಳು ನಿದ್ದೆ ಮಾಡೋದಿಕ್ಕೂ ಗಂಡ ಹೆಂಡತಿ ಮುದ್ದಾಡಕ್ಕೂ ಈ ಭಗವಾನ್ ಪರ್ಮಿಷನ್ ಬೇಕಾಗಿತ್ತು. ನಾನ್ ಕಾಲಿಟ್ರೆ ಕಣ್ಣು ಮುಚ್ತಾ ಇದ್ರು, ಬಾಯಿ ತೆಗೆದ್ರೆ 3 ಮುಚ್ತಾ ಇದ್ರು. ಅಂಥದ್ರಲ್ಲಿ ಅಚ್ಚಾಕಿರೋ ಮುದ್ದೆ ತಿನ್ನೋಂಗ್ ಮಾಡ್ಬಿಟ್ಟ ಶಾಸ್ತ್ರಿ. ಇದೇ ಏರಿಯಾದಲ್ಲಿ ಇದೇ ಜನಗಳ ಮುಂದೆ
ಅವನ್ನ ತುಂಡು ತುಂಡ ಕತ್ತರಿಸಾಕ್ಬಿಡ್ತೀನಿ. ಅವನ್ ಬರ್ತಾನ ತಾನೆ? ಹೇಳು, ಬರ್ತಾನಾ? ಇಲ್ಲಿ ಹರಿಯೋ ನೀರಲ್ಲಿ ಬೀಸೋ ಗಾಳಿಯಲ್ಲಿ ಶಾಸ್ತ್ರಿ ಹೆಸರಿದೆ. ಹುಸರಿಗೆ ಎದ್ರೋನಲ್ಲ ನನ್ನ ಮಗ. ಬರ್ತಾನೆ, ಬಂದೇ ಬರ್ತಾನೆ. ಬಂದ್ಬಿಟ್ಟ ನಿಮ್ ಮಗ ಬಂದೇ ಬಿಟ್ಟ. ಅವನ್ ನಿಮ್ಮನ್ನ ನೋಡ್ ಬರ್ಲಿಲ್ಲಮ್ಮ, ನಾನೇ ಬರೋ ಹಾಗೆ ಮಾಡ್ದೆ. ಕಾನೂನು ಕೈ ಹಿಡಲಿಲ್ಲ. ಈ ನನ್ನ ಕಾಕಿ ಬಟ್ಟೆಯಿಂದ ನನ್ನ ಮಗಳನ್ನ ಕಾಪಾಡ್ಕೊಳಕ್ಕಾಗ್ಲಿಲ್ಲ ನನಗೆ. ನಿಮ್ಮನ್ನ ಇಲ್ಲಿ ಕರೆಸ್ಕೊಳ್ಳೋದಿಕ್ಕೆ ನನ್ನ ಮಗಳನ್ನ ಕಿಡ್ನಾಪ್ ಮಾಡಿದ್ದಾರೆ. ದಯವಿಟ್ಟು ನನ್ನ ಮಗಳನ್ನ ಕಾಪಾಡಿ. ಅಪ್ಪ ಅಮ್ಮನ ಕಣ್ ಮುಂದೆಲೆ ಸತ್ತೋಗ್ತೀನಿ ಅನ್ನೋ ಸಂತೋಷಕ್ಕೆ ನಗ್ತಾ ಇದೀಯಾ? ಇಲ್ಲ, ಅವ್ರು ಕಣ್ಣು ಮುಂದೆ ನಿನ್ನನ್ನು ಸಾಯಿಸ್ಬಿಡ್ತೀನಲ್ಲ ಅಂತ ನಗ್ತಾ ಇದ್ದೀನಿ.
ಬೇಡ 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 ಸಾಯಿಸ್ಬೇಡ ಬೇಡ ಬೇಡ ಎಲ್ಲಿ ತಪ್ಪು ನಡೆಯುತ್ತೋ ಅಲ್ಲಿ ಶಾಸ್ತ್ರಿ ಇರ್ತಾನೆ. ಅದು ಜನಗಳಿಗೆ ಗೊತ್ತು. ಯಾರು ನಿನ್ನ ಎದುರುಗಡೆಯಿಂದ ಹೊಡೆಯಕ್ಕಾಗಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತಿತ್ತು ಶಾಸ್ತ್ರಿ. ಆದ್ರೆ ನನ್ನ ಹೆಂಡತಿ ಮಗಳು ಸಾವಿಗೆ ಕಾರಣ ಅದೇ. ಅದಕ್ಕೆ ಹಿಂದ್ಗಡೆಯಿಂದ ಸಾಯಿಸ್ಬಿಟ್ಟೆ. ನನಗೆ ಕ್ಷಮಿಸ್ಬಿಡು ಶಾಸ್ತ್ರಿ. ಹೊಡಿಬೇಡಿ, ಬಿಟ್ಬಿಡಿ. ಡಾಕ್ಟ್ರೆ, Nothing to worry. He's all right.